This is Koppal district in Karnataka. The Vijayanagara dynasty, one of India's most powerful and prosperous empires, ruled from this region nearly 7 centuries ago. Their memory is kept alive by these monuments, a part of the UNESCO World Heritage Site. But now, not far away, villages around the region are battling for survival. And the reason is this. This is not regular dust, but a cocktail of pollutants that can cause severe health hazards. And that is choking villages like Hirebaganad. How did Hirebaganad end up like this? Hirebaganad, Kunikeri, Halavarti, Ginigera and nearby villages in Koppal were once agrarian areas. Farming and livestock sustained life here. These villages supplied fresh vegetables to nearby Koppal town. But in the late 1990s, industrialization gained momentum in the region. Koppal is one of the most backward districts in Karnataka and has been identified by Niti Aayog as an aspirational district due to its poor performance on key socio-economic indicators. Industrialization was expected to generate employment and create new opportunities in the region. Industries were set up to take advantage of the region's rich iron ore belts and availability of water and land. 24 large red category industries operate within 5 kilometers of Hirebaganad. 13 of them are sponge iron units. Red category industries have been defined by the Central Pollution Control Board as highly polluting industries with serious environmental consequences. Many of these industries release large amounts of iron ore dust and coal smoke, flouting norms. 20 villages close to these industries, including Hirebaganad, live under a constant layer of dust. Soot settles everywhere. On leaves, crops, plants, water, soil, inside homes, and even on people's hands, legs and bodies, day and night. ರಾತ್ರಿ ಧೂಳ ಜಗ್ಗು ಬಿಡ್ತಾರ್ರಿ. ನಾವು ಒಬ್ಬರ ಮಗ ಒಬ್ರಿಗೆ ಕಾಣಲ್ಲ ರೀ. ನಮ್ಮ ಕಾಲಿಗೆಲ್ಲ ಕರೆ ಬೂದಿ ಮೆತ್ಕೊಂಡಿರ್ತೈತ್ರಿ. ನಮ್ಮ ಮನೆಯಿಂದ ಫ್ಯಾಕ್ಟ್ರಿ ಐತ್ರಿ. 1 ಕಿಲೋಮೀಟರ್ ದೂರ ಇಲ್ಲ ರೀ. ಅದು ದಿನ 3 ಸಲ ಬಂಡಿ ಒರೆಸ್ತೀವಿ ರೀ. ಧೂಳ ಜಾಸ್ತಿ, ಕಸ ಹೊಡೆದ್ರ ಗಂಟ್ಲಕ್ಕೆಲ್ಲ ಧೂಳ ಆಡಿರ್ತೈತಿ, ಕಣ್ಣಿಗೆ ಬರ್ತೈತಿ, ಕಣ್ಣು ಉರಿತಾವ ಮೇಡಮ್. ನಮ್ಗೆ ಅದು ಎಷ್ಟು ಕ್ಲೀನ್ ಮಾಡಿದ್ರೂ ಸಾಲದು ರೀ. ಬೇಸ ಧೂಳ ಹೋಗಿಸ್ತೀವಿ, ನೀವು ಸಬ್ಬ ಹಚ್ಚಿ ತೊಳ್ಕೊಂಡ್ರವ ಅಂತಾರ. ಅದು ಸಬ್ಬ ಹಚ್ಚಿ ತೊಳ್ಕೊಂಡ್ರೆ ಹೋಗೋದು ಧೂಳ ಅಲ್ಲ, ಅದು ಮೈ ಹೊರ್ಕೊಂಬಿಡ್ತೈತಿ ಅದು ಮೇಡಮ್. ಒಂದು ಪಾತ್ರೆ ಮೇಲೆ ಹಂಗ ಎಲ್ಲದ ಹಂಗಾರಿ. ನಾವು ಒಂದು ಅರ್ಬಿ ತಗೊಳೋದು, ಮತ್ತೆ ಅದನ್ನ ವರ್ಷಿನ ಮತ್ತೆ ಸಬ್ಬ ಹಚ್ಕೊಂಡು ತಕೊಂಡು ನಾವು ಊಟ ಮಾಡಬೇಕು. ಹೆಂಗೈತ್ರಿ ಸಮಸ್ಯೆ ನಾವು. ಈಗ ಅವ್ರೇನು ಫ್ಯಾಕ್ಟ್ರಿ ಕೊಟ್ಟು ಅವ್ರು ಇಲ್ಲಿ ಏನಾರು ಫ್ಯಾಕ್ಟ್ರಿ ಹಾಕ್ಯಾರ, ಅವ್ರು ಏನಾರು ಹೆಣ್ರ ಮಕ್ಕಳು ಜೀವನ ಮಾಡ್ತಾರ? ಜೀವನ ಮಾಡಾಗಲ್ಲ. ಅವರು ಬಂದು ನಮ್ಮ ಸರ್ವಿಸ್ ಅವನ್ನ ಇರೋನ್ನ ಅವ್ರಿಗೆ ಗೊತ್ತಾಗತ್ತ. ನಾವು ಈಗ 20 ವರ್ಷ ಬಾಳೆ ಮಾಡಿವಲ್ಲ, ಅವ್ರನ್ನ 10 ದಿವಸ ಇರೋಣ್ರಿ. ಅವಾಗಿನ ಆರೋಗ್ಯಕ್ಕೆ ಈಗಿನ ಆರೋಗ್ಯಕ್ಕೆ ವ್ಯತ್ಯಾಸ ಐತೆ. ನಾವು ಏನಂದ್ರೆ ಈಗ 2 ದಿನ ದುಡಿಯೋದು, ನಾವು 3 ದಿನಕ್ಕೆ ಹೋಗಿ ದವಾಖಾನೆಗೆ ಇಟ್ಟು ಬರೋದು. The impact on the ground is severe. ಕೆಮ್ಮಿದ್ರ ರಗತ್ ಬರ್ತೈತ್ರಿ ಎದೆಯಾಗಿದ್ದ. ನನ್ನ ಸ್ವಸ್ತ್ರನ ಹೋಗಿದ್ದು ಅಬ್ಬಾಸನ್ ಗುಡಿ ಆಗೈತ್ರಿ ಸರ್ ಮೇಡಮ್. ಕಣ್ಣಿಗೆ ಬರ್ತೈತಿ, ಕಣ್ಣು ಉರಿತಾವ ಮೇಡಮ್. ಗರ್ಭಿಣಿಗೆ ಪ್ರಾಬ್ಲು, ಬಾಣ್ತಿಗೆ ಪ್ರಾಬ್ಲು, ನಮ್ಮ ಇಂತಾಗ ವಯಸ್ಸಾಗಾರಿಗೆ ಎದೆ ನೋವು, ಕೆಮ್ಮು, ನಮ್ಮ ಗಂಡು ಮಗಕ್ಕೆ ಹಾರ್ಟ್ ಪ್ರಾಬ್ಲಮ್ ಇದೆ ಮೇಡಮ್. ಈಗ ಹಿಂಗಾಗ್ಯಾನ. ಟಿ ವಿ ಐತಿ, ಅಸ್ತಮ ಐತಿ, ಉಸಿರಾಟ ಸಮಸ್ಯೆ ಐತಿ, ಮತ್ತು ಒಳ್ಳೆ
ದಮ್ಮು ಕೆಮ್ಮಿನವರಿಗೆಲ್ಲ ಸಮಸ್ಯೆ ಐತೆ, ಕಣ್ಣು ಸಮಸ್ಯೆ ಆಗಿದೆ. ಹುಡ್ರಿಗೆ ಆಗ್ಲಲ್ಲ ಆರಾಮಿಲ್ದಂಗೆ ಆಗತ್ತೆ ರೀ. ನೆಗಡಿ ಕೆಮ್ಮು ಜ್ವರ ಬರ್ತಾವೆ, ದವಾಖಾನಿಗೆ ಹೋದ್ರೆ ಡೆಸ್ಟಿಲಿದ್ದ ಆಗತ್ತೆ ಅಂತ ಹೇಳ್ತಾರೆ. 99,000 ರೂಪಾಯಿ ಆಕಳು ಸತ್ತೋಗ್ಯಾವ್ರಿ. ಏನು ಪ್ರಾಬ್ಲಮ್ ಇಲ್ಲ, ಎದೆ ನೋವು ಇದ್ದಿದ್ದಿಲ್ಲ, ಈ ಗರ್ಭಕೋಶದ ಏನು ಪ್ರಾಬ್ಲಮ್ ಇದ್ದಿದ್ದಿಲ್ಲ ಮೇಡಮ್, ಕಣ್ಣು ಪ್ರಾಬ್ಲಮ್ ಇದ್ದಿದ್ದಿಲ್ಲ, ತಲೆ ಚಕ್ರದ ಪ್ರಾಬ್ಲಮ್ ಇದ್ದಿದ್ದಿಲ್ಲ. ಈಗ ಎಸಿಡ್ ಪ್ಲಾಂಟ್ ಬಂದು ಈ ಫ್ಯಾಕ್ಟ್ರಿ ಬಂದ ಮೇಲೆ ಅಷ್ಟು ನಮಗೆ ರೋಗ. ನಮಗೆ ಮಾತಾಡೋ ಸ್ವತಂತ್ರ ಇಲ್ರಿ. ಜಗ್ಗಿ ಮಾತಾಡ್ಸಿದ್ನಂದ್ರೆ ನಮ್ಗೆ ಕೆಮ್ಮು ಬರ್ತಾವೆ. ನಾವಾಗ ದುಸ್ಕು ಕೆಮ್ಮದ ಇವು ಏನ ಇದು ಕೆಮ್ಮು ಅವು ಅಂತಾರ. The village lacks basic healthcare setup. There is one BAMS doctor but no MBBS doctor here. ನಮ್ಮ ಸೊಸೆ ಹೆಸರು ಮಂಜುಳಾ ರೀ. ಆಕಿಗೆ ಆರಾಮಿಲ್ಲ ರೀ. ಈಗ ಆಕಿದು ಮದುವೆಗೆ 5 ವರ್ಷ ಆತು ರೀ. 1 ವರ್ಷ ಆರಾಮದಾರ, 4 ವರ್ಷಲಿದ್ದ ಬರೀ ತೊಂದ್ರಿ. ಈ ಧೂಳ ಜಾಸ್ತಿ ಬರೋದಕ್ಕೆ ಯಾವಾಗಾರ ಒಮ್ಮೊಮ್ಮೆ ಎದೆಯಾಗ ರಗತ್ ಬೀಳ್ತೈತಿ. ಡಾಕ್ಟ್ರನ್ನ ಕೇಳಿದ್ರೆ ಅಲರ್ಜಿಗೆ ಈ ಧೂಳಕ್ಕೆ ಆಗತ್ತಂತಾರ್ರಿ. ಈಗ ಮಾತಾಡೋಕೆ ಆಗೋಲ್ರಿ, ಗಂಟ್ಲ ಎಲ್ಲ ನೋವಾಗಿ. The nearest PHC is 4 kilometers away at Ginigera. For many like Manjula, visiting a medical store and opting for self-medication is the only way out. ಸುಮಾರು 2006ನೇ ಇಸ್ವಿಯಿಂದ ನಾನು ಇಲ್ಲಿ ಶಾಪ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು 22 ವರ್ಷ ಆಯಿತು ನಾನು ಇಲ್ಲಿ ಮಾಡ್ತಾಯಿದ್ದು. ಇಲ್ಲಿ ಸುಮಾರು ಮುಂಚೆ ಎಲ್ಲ ಸ್ವಲ್ಪ 2016-17ವರೆಗೂ ಏನು ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಕೆಲವು 8-10 ವರ್ಷದಿಂದ ಎಲ್ಲ ಫ್ಯಾಕ್ಟ್ರಿಗಳು ಬಂದಿದೆ. ಅಸ್ತಮಾ ಪೇಷಂಟ್ ಜಾಸ್ತಿ ಆಗ್ಬಿಟ್ಟಾರೆ, ಕಫ್ ಫಾರ್ಮೇಷನ್ ಜಾಸ್ತಿ ಇರುತ್ತೆ. 80% ಆಫ್ ದಿ ಪೀಪಲ್ ದೇ ಆರ್ ಸಫರಿಂಗ್ ಫ್ರಮ್ ಅಸ್ತಮಾ ಆ್ಯಂಡ್ ಡ್ರೈ ಕಾಫ್. But most alarming of all is the lack of proper research or studies on the impact of the pollution caused by these sponge iron industries. This is when India is the largest producer of sponge iron in the world. Measurement of pollution in sponge iron industries or any other industries basically happens through 2 ways. First is the manual monitoring which you do, which is done from the chimney or the stack. And second is through the SEMS, which is the continuous emission monitoring system that is installed in the industry, which sends the pollution data directly to an online portal. Now, both have their own kind of challenges. The manual monitoring sometimes is not possible because pollution usually is overlooked by pollution control boards in different regions. They do not have the capacity to manually monitor all the industries in their region. Sometimes the capacities of these pollution boards has been seen to be so low that a single officer might be responsible for more than 500 industries. So this makes it practically impossible for the officer or the person in charge to manually monitor. Whereas SEMS as an equipment is expensive, and sometimes sectors like sponge iron have a number of MSMEs or smaller industries for which installation of SEMS becomes a challenge. Sometimes the cost of SEMS might even increase the whole capital of the industry, which then makes monitoring a big challenge in industries of this scale. Industrial pollution has made it hard for farmers to grow any crop in the village. ನಮ್ಮ ಹೊಲ ಬಂದ್ಬಿಟ್ಟು ಹಿರೇ ಬಗನಾಳ ಹತ್ರ ಇದೆ. ಬಗನಾಳ ಜಮೀನಲ್ಲಿ 6 ಎಕರೆ ಪಪ್ಪಾಯ ಹಾಕಿದ್ದೀವಿ ರೀ. ಇದರಲ್ಲಿ 1 ಎಕರೆಗೆ 1 ರಿಂದ 1.5 ಲಕ್ಷ ಖರ್ಚು ಮಾಡಿದ್ದೀವಿ. ಪಪ್ಪಾಯಿನ ಹರ್ಕೊಂಡು ಹೋಗಕ್ಕೆ ಬರ್ತಾ ಇಲ್ಲ ಯಾರು, ಯಾಕಂದರೆ ಧೂಳು ಬಿದ್ದು ಅದ್ರ ಮೇಲೆ ಡಾಟ್ಸ್ ಬೀಳ್ತಾ ಇದೆ. ಆ ಥರ ಬೀಳೋದ್ರಿಂದ ಯಾರು ಖರೀದಿ ಮಾಡ್ತಾ ಇಲ್ಲ. 1 ಎಕರೆಗೆ ಎಂತ ಇಲ್ಲ ಅಂದರೂ ಒಂದು 10 ರಿಂದ 12 ಲಕ್ಷ ರೂಪಾಯಿ ಲಾಭ ಬೇಕಾಯ್ತು. ಈಗ ಅದ್ರದ್ದು ಖರ್ಚು ಕೂಡ ಬರ್ತಾ ಇಲ್ಲ. ಹೀಗಾಗಿ ಅದ್ರ ನಾವು ಯಾವ ಥರ ಬದುಕಬೇಕಿಲ್ಲಿ. ಪ್ರಮುಖವಾಗಿ ಇಲ್ಲಿ ಏನು ಕಂಡು ಬಂದಿದೆ ಅಂತ ಹೇಳಿದ್ರೆ, ಅಕ್ಕಪಕ್ಕದಲ್ಲಿ ಎಲೆಗಳ ಮೇಲೆ ಬಿದ್ದಾಗ ದ್ಯುತಿ ಸಂಶ್ಲೇಷಣೆ ಅಂದರೆ ಫೋಟೋಸಿಂಥಸಿಸ್ ಅಂತ ಏನು ಹೇಳ್ತೀವಿ, ಆ ಫೋಟೋಸಿಂಥಸಿಸ್ ಇಂದ ತೊಂದರೆಯಾಗಿ ಏನು ಉತ್ಪನ್ನ ಇದು ಮಾಡ್ಕೋಬೇಕು ಬೆಳೆಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ ಅದಕ್ಕೆ ತುಂಬ ತೊಡಕಾಗೋದ್ರಿಂದ ಅದರಲ್ಲಿ ಏನಾಗ್ತದೆ, ಇಳುವರಿ ಮಟ್ಟ ಕುಸಿಯೋದು ಕಂಡು ಬಂದಿದೆ ನಮಗೆ. ಸಾಕಷ್ಟು ಸೈಂಟಿಸ್ಟ್ ವಿಸಿಟ್ಗಳಲ್ಲೂ ಕೂಡ ನಾವು ಅದನ್ನು ವರದಿಗಳನ್ನು ಕೂಡ ಕೊಟ್ಟಿದ್ದಾರೆ.
From Hirebaganad, I am now heading to Halavarti. Agrochemical industries are among the red category industries that are causing water pollution here. ಈಗ ಮೇಡಮ್ ನಮ್ದು ಏನಾಗ್ಬಿಡುತ್ತೆ ಅಂದ್ರೆ ಈ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಮೇಡಮ್ ಈ ನೀರು ಟೆಸ್ಟಿಂಗ್ ಮಾಡ್ಸೋಕೆ ಈ ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ನಾಗ ಕರೆಸಿ ನಾವು ಟೆಸ್ಟಿಂಗ್ ಮಾಡಿಸೋದ್ನಾಗ ಆರ್ಡ್ನೆಸ್ ಜಾಸ್ತಿ ಇದೆ ಅಂತಂದಿದ್ರು. ಬಟ್ ಇಲ್ಲಿ ಹೊಲದಲ್ಲಿ ನಾವು ಕಟ್ತಾ ಇದ್ರಪ್ಪ ಅಂದ್ರೆ ನೀರು ಫುಲ್ ಹಳದಿ ಕಲರ್ ನೀರು ಬರ್ತಕ್ಕಂಥದ್ದು ಮೇಡಮ್. ಅದರೊಳಗೆ ನೊರೆ ಬರ್ತಾ ಇದೆ. ಆ ನೀರು ಕಟ್ಟಿದ ಮೇಲೆ ಆ ಪೀಕ್ ಕೂಡ ಗ್ರೋತಾಗಿ ಬರ್ತಾ ಇಲ್ಲ ಮೇಡಮ್. ಆ ಪೀಕಿನ ಮೇಲೆ ಎಫೆಕ್ಟ್ ಆಗ್ತಾ ಇದೆ ಮೇಡಮ್. ಆಮೇಲೆ ಹೊಲದ ಮೇಲೂ ಫುಲ್ ಎಫೆಕ್ಟ್ ಆಗ್ತಾ ಇದೆ. ಇಲ್ಲಿ ಜೀವನ ಮಾಡೋದು ಭಾಳ ಕಷ್ಟ ಆಗಿಬಿಡುತ್ತೆ ಮೇಡಮ್. ಈಗ ನಮ್ಮ ಕೃಷಿ ಹೊಂಡ ಮಾಡಿದ್ವಿ, ಅದ್ರ ಮ್ಯಾಗ ಈಗ ನೋಡಿದ್ವಲ್ಲ, ಅದ್ರ ಮ್ಯಾಗ ಸಿಕ್ಕಾಪಟ್ಟೆ ಡಸ್ಟ್ ಬಿದ್ದುಬಿಟ್ಟ. ಅದ್ರ ದನಕರ ನೀರು ಕುಡಿಯೋಕ್ಕೆ ಯೋಗ್ಯವಾಗಿಲ್ಲ. ಆ ಮಣ್ಣಿನಲ್ಲಿ ನಾವು ನೀರಾವರಿ ಮಾಡಿದ್ರೆ ಆ ನೀರು ಏನಾಗ್ತದೆ ಅಂತರ್ಜಲಕ್ಕೆ ಹಿಂಗ್ತದೆ. ಮತ್ತು ಈ ಎಲ್ಲ ಹೆವಿ ಮೆಟಲ್ಸು ಮತ್ತು ಈ ಎಲ್ಲ ಧೂಳಿನ ಒಂದು ಕ್ಷಾರಯುಕ್ತ ಅಂಶಗಳೇನಿದೆ ಅವು ಕೆಳಗಡೆ ಅಂತರ್ಜಲಕ್ಕೂ ಹೋಗಿ ಅದನ್ನು ಮತ್ತೆ ನಾವು ಬಳಕೆ ಮಾಡ್ಕೊಳ್ತೀವಿ. ನೀರು ಕುಡಿಲಿಕ್ಕೆ ಬಳಕೆ ಮಾಡ್ತೀವಿ, ಪ್ರಾಣಿಗಳಿಗೆ ಕುಡಿಸ್ಲಿಕ್ಕೆ ಬಳಕೆ ಮಾಡ್ತೀವಿ, ಮತ್ತು ಕೃಷಿಗೂ ಕೂಡ ಅದನ್ನು ಬಳಕೆ ಮಾಡೋದ್ರಿಂದ ಏನಾಗುತ್ತೆ ಅದು ಮತ್ತು ಕೃಷಿ ಬೆಳೆಗಳಿಗೂ ಸೇರಿಕೊಳ್ತದೆ. Over the years, various government departments have conducted short-term surveys on the impact of industrial pollution on people, crops and livestock. A recent Department of Agriculture survey reveals that crop damage and declining produce quality could cost farmers up to 40% of their yields. So far, no measures have been put in place to reduce the impact of industrial pollution in this region. ಇದಕ್ಕೆ ನಾವು ಅಲ್ಟರ್ನೇಟ್ ವ್ಯವಸ್ಥೆ ಏನಪ್ಪ ಅಂತಂದರೆ ಈ ಫುಡ್ ಕ್ರಾಪ್ಗಿಂತ ನಾವು ಈ ಅಗ್ರೋ ಫಾರೆಸ್ಟ್ ಅಂತ ಹೋಗ್ಬೇಕಂತ. ಇದು ಯಾವ ರೀತಿ ಅಂತ ಹೇಳಿದ್ರೆ ಸ್ಯಾಂಡಲ್ವುಡ್ ಬೆಳೀತಕ್ಕಂಥದ್ದು, ಆಮೇಲೆ ಹೆಬ್ಬೇವು ಅಂತಿದೆ ಮೇಡಮ್, ಮಹಾಗನಿ ಅಂತಿದೆ. ಭಾಳ ಅದು ಒಂದು 5-10 ವರ್ಷಕ್ಕೆ ಬರ್ತಕ್ಕಂಥದ್ದು, 15 ವರ್ಷಕ್ಕೆ ಬರ್ತಕ್ಕಂಥ ಬೆಳೆಗಳು. ಫ್ಯಾಕ್ಟ್ರಿ ಮತ್ತು ರೈತರು ಕೂತ್ಕೊಂಡು ಅದನ್ನು ಫಾರೆಸ್ಟ್ ಏರಿಯಾ ಟೈಪು ಮಾಡಿ ಇದನ್ನು ಒಂದು ಅಲ್ಟರ್ನೇಟ್ ವ್ಯವಸ್ಥೆ ಮಾಡ್ಕೊಂಡ್ರೆ ಅದರಿಂದ ಟಿಂಬರು ಬರ್ತೈತಿ. ಆ ಟಿಂಬರ್ ಬಂದಾಗ ರೈತರಿಗೆ ಒಂದು 70% ಅವ್ರಿಗೆ ಕೊಟ್ಟು ಒಂದು 30% ಫ್ಯಾಕ್ಟ್ರಿದವ್ರು ಮೇಂಟೆನೆನ್ಸ್ ಅದು ಇದು ಅಂತ ಇಟ್ಕೊಂಡು ಅವ್ರು ಇಟ್ಕೊಂಡ್ರೆ ಒಂದು ಪರಿಹಾರ ಕಂಡು ಹಿಡ್ಕೋದು. ಆಮೇಲೆ ಒಂದು ಗ್ರೀನ್ ಝೋನ್ ಆಗ್ತದೆ ಮೇಡಮ್. ಆಮೇಲೆ ಇದು ಧೂಳು ಬಿತ್ತು ಅದು ಇದು ಸಮಸ್ಯೆ. ಆಮೇಲೆ ನೇಚರ್ ಚೆನ್ನಾಗಿ ಉಳಿತೈತೆ, ಯಾಕಂದ್ರೆ ಹೊಳೆ ಇದೆ, ಅದ್ರ ಮಗ್ಲಿಗೆ ಫಾರೆಸ್ಟ್ ಟೈಪ್ ಇದು ಆಯ್ತಪ್ಪ ಅಂತಂದರೆ ಅವ್ರ ಒಂದು ಜೀವನ ಒಳ್ಳೆಯದಾಗ್ಬೋದು ಅಂತ ಒಂದು ನಾವು ನಮ್ಮದು ಒಂದು ಸಜೆಷನ್. I am now traveling towards Koppal city, where the pollution issue has triggered growing protests. 54,000 crore rupees integrated steel and power project by Baldata Group has intensified public protests. Once operational, it is set to become the second largest steel plant in Karnataka, located just a few kilometers from Koppal city. Residents of Koppal and local farmers have mounted strong opposition to the plant, citing concerns over air pollution, water scarcity and serious health risks. ಭಾಳ ಮುಖ್ಯವಾಗಿ ಏನಂತಂದರೆ ನಮಗೆ ಇಲ್ಲಿ 12,000 to 14,000 ಎಕರೆ ಭೂಮಿಯನ್ನು ಕಾರ್ಖಾನೆಗಳು ತೆಗೆದುಕೊಂಡಿದೆ. ಆದರೆ ಅದರ ಪಕ್ಕದ ಸುಮಾರು 25,000ಕ್ಕೂ ಅಧಿಕ ಎಕರೆ ಭೂಮಿ ಅದರಿಂದ ನಾಶವಾಗಿದೆ. ಜಿಲ್ಲಾಡಳಿತವೇ ಹೇಳಿದೆ 50ಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಇವತ್ತು ಇಳುವರಿ ಬರ್ತಾ ಇದೆ ಅನ್ನುವಂಥದ್ದನ್ನು ಜಿಲ್ಲಾಡಳಿತ ಒಪ್ಕೊಂಡಿದೆ. ಈಗ 6 ಗ್ರಾಮಗಳಲ್ಲಿ ಅವರು ಏನು ಹೊಸದ ಸರ್ವೆ ಮಾಡಿದ್ದಾರೆ, ಅದರಲ್ಲೂ ಕೂಡ ಅವರು ಒಪ್ಕೊಂಡಿದ್ದಾರೆ. ಏನಂತಂದರೆ ಇಲ್ಲಿ ಭಾಳಷ್ಟು ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಜನ ತುತ್ತಾಗಿದ್ದಾರೆ. ಹಾಗಾಗಿ ಇದನ್ನ ಹೈಯರ್ ಸ್ಕ್ರೀನಿಂಗ್ ಕಮಿಟಿಯನ್ನು ತಜ್ಞ ವೈದ್ಯರಿಂದ ಇದನ್ನ ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಇದನ್ನು ಮತ್ತೊಂದು ಸರಿ ಎಲ್ಲರಿಗೂ ಅವರಿಗೆ ಸರ್ವೆ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಸ್ವತಃ ಜಿಲ್ಲಾಡಳಿತ ಒಪ್ಕೊಂಡಿದೆ. ಇದೆಲ್ಲ ಒಪ್ಪಿಕೊಳ್ಳುವುದರ ಮಧ್ಯೆಯೂ ಕೂಡ ಮತ್ತೆ ಅವ್ರು ಏನೂ ಆಗಿಲ್ಲ ಅನ್ನುವಂಥ ರೀತಿಯಲ್ಲಿ ಏನು ಹೇಳ್ತಾ ಇದ್ದಾರಲ್ಲ, ಅದು ನಿಲ್ಲಬೇಕು. ಯಾವುದೇ ಕಾರಣಕ್ಕೂ ಬಲ್ಡೋಟ ಇಲ್ಲಿ ಸ್ಥಾಪನೆ ಆಗಬಾರ್ದು ಅನ್ನುವಂಥದ್ದು ನಮ್ಮ ಹೋರಾಟದ ಬಹುಮುಖ್ಯವಾದಂಥ ಉದ್ದೇಶವಾಗಿದೆ. ಈ ಕಾರ್ಖಾನೆಗಳಿಂದ ನಮಗೆ ಯಾವ ಉದ್ಯೋಗವೂ ಸಿಕ್ಕಿಲ್ಲ. ಜೊತೆಗೆ 22 ಗ್ರಾಮಗಳ ಜನರು ಅಸ್ತಮಾ, TB, ಕ್ಯಾನ್ಸರ್, ಚರ್ಮ ರೋಗ, ಹೃದಯ ರೋಗದಿಂದ ಬಳಲ್ತಾ ಇದ್ದಾರೆ. ಒಂದು ಕಡೆ ಎಲ್ಲ ಕಾನೂನಿನ ಉಲ್ಲಂಘನೆಗಳು, ಯಾರಿಗೂ ನೌಕರಿ ಕೊಟ್ಟಿಲ್ಲ. ಇಲ್ಲಿ ಎಲ್ಲ ಉತ್ತರ ಭಾರತೀಯರಿಗೆ ಎಲ್ಲ ಚೀಫ್ ಲೇಬರು ಅವ್ರು 6 ತಿಂಗಳ ವರ್ಷ ಮಾಡೋದ್ರಾಗ ಸುಸ್ತಾಗ್ತಾರೆ, ತಮ್ಮ ನೇಟಿಗೆ ಹೋಗ್ತಾರೆ. ಅವರು ಬಂದು ಮತ್ತೆ ಹೊಸ ಲೇಬರ್ನ ಕರ್ಕೊಂಡು ಬರ್ತಾರೆ ಏಜೆನ್ಸಿಗಳು. ಇಲ್ಲಿ ಅವರು ಯಾರು ಕೆಲಸ ಮಾಡೋಕ್ಕಾಗಲ್ಲ. ಅಂಥ ಕೆಲಸಗಳು ಅಪಾಯಕಾರಿ ಕೆಲಸಗಳಿದೆ. ಅವರ ಡೆಡ್ ಬಾಡಿ ಬಿದ್ದರೆ ಇಲ್ಲೇ ದಫನ್ ಆಗ್ತದೆ, ಇಲ್ಲಾಂದ್ರೆ ಒಂದು UDR ಆಗ್ತದೆ. ಬಿಟ್ಟರೆ ಅವರನ್ನು ಇಲ್ಲಾಂದ್ರೆ ಒಂದು ಸಣ್ಣ ಪರಿಹಾರನ ಕೊಟ್ಟು ಅವ್ರನ್ನ ಸಮಾಧಾನ ಮಾಡ್ತಾರೆ.
ಇಲ್ಲಿ ಅವ್ರು ಸತ್ತರೆ 30 ಲಕ್ಷ, ಅಲ್ಲಿ ಅವ್ರು ಸತ್ತರೆ 2 ಲಕ್ಷ 3 ಲಕ್ಷ. ಅನಾರೋಗ್ಯ ಅಷ್ಟೇ ಅಲ್ಲ, ನಮಗೆ ಉದ್ಯೋಗ ಇಲ್ಲ, ಒಕ್ಕಲ್ತನ ಹೋಯ್ತು, ನೀರು ಹೋಯ್ತು, ತುಂಗಭದ್ರಾ ಹೋಯ್ತು, ಎಲ್ಲ ಹೋಯ್ತು. ಕೊನೆಗೆ ತುಂಗಭದ್ರದ ನೀರು ಕಾರ್ಖಾನೆಗಳು ಬಳಸುವ ಕಾರಣಕ್ಕೆ ಇವತ್ತು ನಮಗೆ ಕುಡಿಯೋಕ್ಕೆ ನೀರಿಲ್ಲ. ಎಲ್ಲ ಫ್ಯಾಕ್ಟ್ರಿಗಳು ಹಗಲು ರಾತ್ರಿ ಮೋಟ್ರ್ ಹಚ್ಚಿ ನೀರು ಹೊಡಿತಾ ಇದ್ದಾರೆ. ಒಂದು ಬೆಳಿಗ್ಗೆ ಲೆಕ್ಕಾಚಾರ ಮಳೆ ಬಂದಿಲ್ಲ ಅಂತ ಹೇಳ್ತಾರೆ, ಲೆಕ್ಕಾಚಾರ ಗೇಟ್ ಮುರಿದಿದೆ ಅಂತ ಹೇಳ್ತಾರೆ, ಲೆಕ್ಕಾಚಾರ ಏನಪ್ಪ ಅಂತಂದರೆ ಈ ವರ್ಷ ನಾವು ಕಡಿಮೆ ಸ್ಟೋರೇಜ್ ಮಾಡಿವಿ ಅಂತ ಹೇಳ್ತಾರೆ, ಇಲ್ಲಾಂದ್ರೆ ಆಂಧ್ರಕ್ಕೆ ಕೊಟ್ಟಿವಿ ಅಂತ ಹೇಳ್ತಾರೆ. ಅದೆಲ್ಲ ಲೆಕ್ಕಾಚಾರ. ಎಲ್ಲ ಫ್ಯಾಕ್ಟ್ರಿಗಳಿಗೆ ಯಥೇಚ್ಛವಾಗಿ ಕೊಟ್ಟು ಒಂದು ಬೆಳೆಗೆ ಸೀಮಿತಗೊಳಿಸ್ತಾರೆ ನೀರು. ಏನು ಹೇಳ್ತಾ ಬಂದ್ರೆ ಇಲ್ಲಿ ಅದು ಯಾವುದನ್ನು ಮಾಡಿಲ್ಲ, ಜನ ಮೋಸಕ್ಕೆ ಹೋಗಿದ್ದಾರೆ ಬಿಟ್ಟರೆ ಇಲ್ಲಿ ಯಾವುದೊಂದು ನಮಗೆ ಒಂದು ಒಳ್ಳೆಯದಾಗಿಲ್ಲ. ಇದು ಕೊಪ್ಪಳದ ಒಂದು ಸ್ಥಿತಿ ಅಂತ. Sponge iron plants fall under the red category of industries, which means they have a very high pollution potential and pose serious health risks. The manufacturing process releases extreme heat and thick smoke containing oxides of sulfur and carbon along with unburnt carbon particles and silica. A suffocating chemical odor fills the air in Kunikeri Tanda. The source? An agrochemical factory operating just a few hundred meters away from families and repeatedly releasing white ash and untreated wastewater, according to villagers. ಹೌದ್ರಿ, ಅದು ಅಲ್ಲಿ ತಕ್ಕ ನನ್ನ ತಲೆನ ಕೆಟ್ಟೋಗ್ಯಾತ ಮೇಡಮ್. ಈಗ ಹೊಲ ತೋರ್ಸ್ಕೊಂಡ್ ಬರ್ತೀನಿ ನಿನಗೆ, ಅದು ನೀನಾರು ಹೌದಮ್ಮ, ಈ ಅಮ್ಮಗ ಅಷ್ಟು ಪ್ರಾಬಲ್ ಐತಂತ ನೀನಾರು ಏನು ಮಾಡ್ರಿ. ಹೊಲ್ದಾಗ ದುಡಿಬೇಕಾದ್ರೂ ಸಮಸ್ಯೆ, ಹೊಲ್ದಾಗ ಬೆಳೆ ಹಾಕ್ಬೇಕಾದ್ರೆ ಬೆಳೆ ಹಾಕ್ಕೊಂಡು ಎಷ್ಟು ಸಮಸ್ಯೆ ಇದ್ದರೂ ಅದು ನುಂಗ್ಕೊಂಡು ನಾವು ಅಲ್ಲಿ ದುಡ್ದ್ರನ ಅವರು ಮೇಲಿಂದ ಅದು ಧೂಳು ಬಂದು ಮತ್ತೆ ಸುಟ್ಟು ಹೋಗ್ಬಿಡ್ತಾವೆ. ₹10,00,000 ಸಾಲ ಮಾಡೀನಿ ಮೇಡಮ್. ಈಗ ನಾನು ಅದು ಬೆಳೆ ಹಾಕಿಂದ ಬೆಳೆ ಬರಲಿ ಒಂದು ಈಗ ಸಾಲ ತೀರ್ಸಕ್ಕೆ ಅವ್ರು ಸಾಲದಾರ ಇದು ಮಾಡಿದ್ರೆ ನಾನು ಎಲ್ಲಿಂದ ಸಾಲ ತಂದು ಕೊಡಲಿ ಮೇಡಮ್. ನಾನು ಒಂದ್ಸಲ ಈಗ MLA ಬಂದಮೇಲೆ ಇದು ಲೆಟ್ರ್ ಕೊಟ್ಟೀನಿ ಮೇಡಮ್. ಆ ಲೆಟ್ರನ್ನ 6 ತಿಂಗಳು ಅದು ತಗೊಂಡು ಹೋಗಿ ಯಾರು ಬಂದಿಲ್ಲ. Given these risks, such industries are subject to strict environmental regulations and require continuous monitoring to control emissions and limit their impact. The fields which are near the industry, they are bound to get affected because of the ash that flies from those industries. So that is why the KSPCB is thinking of giving certain suggestions regarding buffer area, certain other measures how to trap this ash. Mainly they speak about waste heat recovery plant, that and some other things like pneumatic conveyor and electrostatic precipitator, certain other things. I don't know much more details about that, but they have been discussing and they are proposing certain things. If at all those things can be adopted, and if the industries ensure that the pollution is mitigated to the maximum extent, then they can also be there providing employment. If at all they fail to do, then action has to be taken. But the weak regulatory mechanisms allow violations to go unchecked. As the sun sets and the deadly smoke thickens, villagers here brace for another dreaded night, resolved to fight until the area is free of all the polluting industries. With Prashant, I am Anita Pailur reporting from Koppal for Deccan Herald.